ನಮ್ ಕನ್ನಡ ನಟರಲ್ಲಿ ಒಬ್ಬ ಆಕ್ಟರ್ ಬಂದ ಅಂತ ಅಲ್ಲಿ ಡಿಸೈಡ್ ಮಾಡಿದ್ರು. ಸೊ ಆ ಪಾತ್ರ ಬಂದ ತಕ್ಷಣನೆ ನಿಮ್ನ ಇನ್ನೊಂದ್ ಪಾತ್ರದಲ್ಲೇ ಚೆನ್ನಾಗಿ ಗುರುತಿಸಿದಾಗಿದ್ರು ಮುಗುಳ್ನಗೆ. ಸೊ ಅದ್ರಲ್ಲೇ ಸರ್ ಭಟ್ರು ನಿಮ್ಮ ಕಾಂಬಿನೇಷನ್ ದಲ್ಲೇ ಬಂದಂತ ಮೂವಿ, ಅದ್ರಲ್ಲಿ ಎಸ್ಪೆಷಲಿ ನೀವು ತಲ್ಲಿಸ್ಕೊಂಡು ಮಾತಾಡೋದು, ಜನ ಈಗಲೂ ಅದೇನ ಮೂವಿ ಟಿವಿಲಿ ಅಲ್ಲಿ ಆಗ್ತಾ ಇದ್ದಾಗ ಎಲ್ಲ ನಗ್ತಾ ಇರ್ತಾರೆ. ಸೊ ಅವ್ರು ನಿಮ್ನ ಹೇಗ್ ಸೆಲೆಕ್ಟ್ ಮಾಡಿದ್ರು ಸರ್ ಆಡಿಷನ್? ರಾಮಾರಾಮರಾಗಿ 2 ವಾರ ಆಗಿತ್ತು. ಆ ಟೀಮ್ ಏನಿದಾರೆ ಅದರಲ್ಲಿ ಒಂದ್ 7-8 ಜನ ಇದ್ರು, ಪ್ರವೀಣ್, ಅಮೂಲ್, ರವೀಂದ್ರ ಅವರು, ಆಯ್ತಾ, ಸಾಗರ್ ಅವರು, ಈ ತರದ ಒಂದು ಟೀಮ್ ಇತ್ತು ಅವ್ರದ್ದು, ವೀರು ಅವರು. ಈ ತರದ ಒಂದು ಟೀಮ್ ಅಲ್ಲಿ ಅವ್ರು ಏನ್ ಮಾಡಿದ್ರು ಅಂತಂದ್ರೆ, ಒಂದು ರಾಮರಾಮರ ನೋಡ್ಕೊಂಡ್ ಬಂದ್ಬಿಟ್ರು. ಆ ಕ್ಯಾರೆಕ್ಟ್ರಿಗೆ ಒಂದು ಆ ತರ ಕ್ಯಾರೆಕ್ಟರ್ ತುಂಬಾ ಆಡಿಷನ್ ಮಾಡಿದ್ರಂತೆ. ಆ ಕ್ಯಾರೆಕ್ಟರ್ಗೆ ಸರಿಗೆ ಅದೇನ ಖುಷಿ ಕೊಡ್ತಿಲ್ಲ. ಯಾರನ್ನ ಒಬ್ರು ಸೆಲೆಕ್ಟ್ ಮಾಡಿದ್ರೆ ಅದ್ರ 40-45 ಜನ ಆಡಿಷನ್ ಮಾಡಿದ್ರು. ಆಕ್ಚುಲಿ ಆ ಕ್ಯಾರೆಕ್ಟರ್ ಕನೆಕ್ಟ್ ಆಗ್ತಿಲ್ಲ ಅಂದ್ರೆ, ಅವ್ರು ಅನ್ಕೊಂಡಿದ್ದು ಈಗ ಒಬ್ರು ಬರೀತಾರೆ ಅಂತಂದ್ರೆ ಕರ್ತರು ಅವ್ರಿಗೆ ಅದೊಂಥರ ಹೆಂಗೆ ಅಂತಂದ್ರೆ ಮಗು ತರ, ಅದನ್ನ ಅಷ್ಟು ಚೆನ್ನಾಗಿ ಅದ್ ಮಾಡಿದ್ರೇನೆ ಅವ್ರಿಗೆ ಖುಷಿ ಅನ್ಸೋದು, ಬರ್ದವ್ರಿಗೆ ಖುಷಿ ಅನ್ಸೋದು. ಆಯ್ತಾ, ಅದೇನೋ ಆಗ್ತಿರಲ್ಲ ಅನ್ನೋ ಟೈಮಲ್ಲಿ ಸರ್ ರಾಮರಾಮರ ಒಂದು ಸಿನಿಮಾ ನೋಡಿದ್ವಿ ಸರ್, ಅದ್ರಲ್ಲಿ ಒಬ್ಬ ಹುಡುಗ ಇದ್ದಾನೆ ಚಕ್ಕದ ಮಾಡಿ ಅಂತ ಸರ್, ಅವ್ನ ಒಂದ್ಸತಿ ಕರ್ಸ್ಬಿಟ್ಟು ಒಂದೇ ಒಂದು ಆಡಿಷನ್ ತಗೊಂಡ್ಬಿಡೋಣ ಸರ್. ನೀವು ಆಡಿಷನ್ ಹೋಗಿದ್ದು? ಅವರೇ ಕರ್ಸ್ಕೊಂಡಿದ್ವಿ. ಆಮೇಲೆ ಫೋನ್ ಮಾಡಿದ್ರು ನಂಗೆ, ಒಂದು 15 ದಿವಸ ಆಗಿತ್ತು. ಕಾಲ್ ಮಾಡಿದಾಗ ಹಿಂಗೆ ಭಟ್ ಸರ್ ಅವರು ಇದಕ್ಕೆ ಒಂದು ಆಡಿಷನ್ ಕೊಡ್ತೀರಂತ, ಅಯ್ಯೋ ಫುಲ್ ಖುಷಿ ಆಗೋಯ್ತು. ಬೇರೆ ಬೆಳೆ ನೋಡಿ ಇದಾದ್ರಲ್ಲ ಅವೆಲ್ಲ ಗಣೇಶರದ್ದು ಅವ್ರದ್ದು ಕಾಂಬಿನೇಷನ್ ಪಟ್ಟ ಅಂತ ಹೊಡಬಹುದು. ಅವತ್ತೇ ಹೊಡೋದೆ ಅಲ್ಲೇ ಅಲ್ಲೇ ನಾವು ಇದ್ದಿದ್ದು ಸೀದಾ ಸರ್ಕಲ್, ಸರ್ದಿದ್ದು ಇಲ್ಲಿ ಇದ್ರ ಹತ್ರ ಶಂಕರ್ನಾಗ್ ಗುತ್ತ. ಆಯ್ತಾ, ಏನ್ ಅಂತ ಏನು ನಡ್ಕಂದೇ ಬಂದ್ಬಿಡ ಓದ್ಬೇಕಲ್ಲ 5 ನಿಮಿಷಕ್ಕೆ, ಅಷ್ಟು ಹತ್ರ ಇತ್ತಲ್ಲ ಬರ್ರದ್ ಬಂದೆ ಹೋದೆ. ಆಮೇಲೆ ಕೇಳಿದ್ರು ಏನೇನ್ ಎತ್ತಾಯ್ತು ಅಂತ, ಹಿಂಗೆ ಸರ್ ಮಾಡಿದೀನಿ ಅಂತೆಲ್ಲ ಹೇಳಿದೆ. ಅವ್ರು ಹೇಳಿದ್ರು, ನೋಡಪ್ಪ ಇದು ನಾರ್ಮಲ್ ಕ್ಯಾರೆಕ್ಟರ್ ಅಲ್ಲ, ಅದಕ್ಕೇನೆ ಆಡಿಷನ್ ಮಾಡ್ತಿರೋದು, ಒಂಚೂರು ಬೇರೆ ತರ ಕ್ಯಾರೆಕ್ಟ್ರು ಅಂತಂದ್ಬಿಟ್ಟು ಒಂದು ಅವ್ರೇನ ಹೇಳಿದ್ರು, ನಾನು ಹೇಳೋದನ್ನ ವಾಪಸ್ ನಂಗೆ ಹೇಳು ಅದೇ ತರ ಹೇಳು ಅಂತ. ಹ್ಞೂ ಸರಿ ಸರಿ ಹೇಳ್ತೀನಿ, ಅವ್ರು ಹೇಳಿದ್ದನ್ನ ಹೇಳಿದೆ. ಆಮೇಲೆ ಅವ್ರು ಹೇಳಿದ್ರು, ಅವ್ರು ಹೇಳಿದ್ದನ್ನ ನಾನು ಒಂಚೂರು ಮೂಕನ್ ತರ ಹೇಳಕ್ ಶುರು ಮಾಡಿದೆ. ಅವ್ರು ಹೇಳಿದ್ರು, ಆಕ್ಚುಲಿ ಕರೆಕ್ಟ್, ನೀನ್ ಏನ್ ಹಿಡಿದಿದೆಯಲ್ಲ ಆ ಪಾಯಿಂಟ್ ಕರೆಕ್ಟ್, ನೀನೇನು ಅದೇ ಕರೆಕ್ಟ್, ಆ ಬಾಡಿ ಲ್ಯಾಂಗ್ವೇಜ್ ಬೇಕಿರೋದು, ಆದ್ರೆ ಅವನು ಮೂಕ ಅಲ್ಲ ತೊದ್ಲ, ಅದೊಂದು ಚೂರು ಬ್ಯಾಲೆನ್ಸ್ ಮಾಡ್ಬೋದಾ ಅಂದ್ರು. ನಾನು ಆಮೇಲೆ ನನಗೆ ಒಂದು ಕೆಲಸ ಮಾಡಿ ಸರ್, ನನಗೆ ಸ್ಕ್ರಿಪ್ಟ್ ಕೊಟ್ಬಿಡಿ ಒಂದು 10 ನಿಮಿಷ. ಏ ಸೂಪರ್ ಹಂಗ್ರೆ ಅಂದ್ಬಿಟ್ಟು 4 ಲೈನ್ ಇರೋ ಸ್ಕ್ರಿಪ್ಟ್ ಕೊಟ್ಟರು. ನಾನೊಂದು 10 ನಿಮಿಷ ನೋಡ್ಕೊಂಡೆ, ಸರಿ ಸರ್ ರೆಡಿ ಅಂತ ಹೋದೆ. ರೆಡಿನಾ ಅಂದ್ರು, ಹ್ಞೂ ಸರ್ ರೆಡಿ ಅಂತ. ಆಮೇಲೆ ಎಲ್ಲ ಕುತ್ಕೊಂಡ್ರು, ಒಂದ್ 2 ಡೈಲಾಗ್ ಹೇಳ್ದೆ, ಅದೆಲ್ಲ ಮದ್ ಬಿತ್ತು ಹಿಂಗ್ ಅನ್ಬಿತ್ತೆ ಬಿತ್ತಿಲ್ವತ್ತಿದ್ದೆ ನೀನೆ ಆತ್ಪತ್ತಲ್ಲಿ, ಎಂತ ಮತ್ತಲು ಮೈ ಮೇಲೆ ತಲ್ಲ ತತ್ತಂತ ಮದುವೆ ಅಂದ ಏನಂತ ಗೊತ್ತದಲ್ಲ, ಫೋನ್ ಇದು ತೂವಲ್ ಇದು ಅಂತ ಹೇಳಿದೆ. ಎಲ್ಲದಕ್ಕಿಂತ ಜಾಸ್ತಿ ಪಂಚ ಆಗಿದೆ ಏನಂದ್ರೆ, ಮನೆ ಯಾವಲ್ಲ ಅಂದೆ ತಾರ್ ಅತ್ತನ್ ಮುತಿ ಮೈಲ್ ತುಲೆ ಮದ, ಈ ಪಾಯಿಂಟ್ ಇದೆಯಲ್ಲ ಬಟ್ ಸರ್ರೆ ಬಿದ್ದು ಬಿದ್ದು ನಗಾಡ್ಬಿಟ್ರು. ಇವನ್ನೆಲ್ಲ ನಗದೇ ಅಲ್ಲಿ ಇಷ್ಟೆಲ್ಲ ಕರೆಕ್ಟ್ ಪರ್ಫೆಕ್ಟ್ ಹಿಂಗೆ ಮಾಡ್ಬೇಕು ಈ ಕ್ಯಾರೆಕ್ಟರ್ ಅಂತ. ಆಮೇಲೆ ಅವತ್ತೇನೆ ವಿಡಿಯೋ ಮಾಡ್ಸಿದ್ರು, ನೋಡಪ್ಪ ಈಗ ಏನ್ ಮಾಡಿದೀಯ, ಇದ್ರ ಮುಂದೆ ಎಕ್ಸ್ಟ್ರಾನು ಬೇಡ ನನಗೆ, ಕಮ್ಮಿನೂ ಬೇಡ ನನಗೆ, ಇದೇ ಕ್ಯಾರೆಕ್ಟರ್ ಬೇಕು ಅಂದ್ಬಿಟ್ಟು ಅವತ್ ನೀನೆ ಹೋಗಿ ಫಿಕ್ಸ್ ಹೋಗು ಅಂತ ಅಂದ್ಬಿಟ್ಟು ಅವತ್ ಕಳ್ಸಿದ್ದೆ. ಅದೊಂದು ಎಕ್ಸ್ಟ್ರಾಡಿನರಿ ಇದು. ಆಮೇಲೆ ಗಣೇಶ್ ಸರ್ ಏನ್ ಸಪೋರ್ಟ್ ಮಾಡಿದ್ರು ಅಂದ್ರೆ ಮರೆಯಕ್ಕೆ ಆಗಲ್ಲ ಅವ್ನ, ಅಷ್ಟು ಸಪೋರ್ಟ್ ಮಾಡಿದ್ರು. ಆಮೇಲೆ ಬಯ್ಯ ತರ ಇದೆಯಲ್ಲ ಹೆಂಗೆ, ನಾನೊಂದು ನರ್ವಸ್ ಆಗ್ಬಿಟ್ಟಿದ್ದೆ ಫಸ್ಟ್ ದಿನ, ನಾನು ಆಗಲ್ಲ ಸರ್ ಇದು ಅಂತ. ಏ ಇದೇನ್ ಹಿಂಗಂತಿಯಪ್ಪ ಹಂಗೆಲ್ಲ ಅಂದಂಗಿಲ್ಲ, ಗಣಿ ಬೈಲಿ ನೋಡಿಲ್ಲಿ ಧರ್ಮ ನಿನ್ಗೆ ಬೈಯಕ್ ರೆಡಿ ಇಲ್ಲ ಎದುರ್ತವ್ಲೆ ಅಂತ. ಆಮೇಲೆ ಬಂದ್ಬಿಟ್ಟು ಸರ್ ಅಪ್ಪಿ ಯಾಕೆ ಹಂಗ್ ಬೈದ್ರೇನೆ ಪಾತ್ರ ನಿಂದು, ಅದೇ ಪಾತ್ರ, ನಾನು ನಿನ್ನಲ್ಲಿ ಫ್ರೆಂಡು, ನಾನು ಸ್ಟಾರು, ನಾನು ಕಲಾವಿದ, ಅವೆಲ್ಲ ಮರ್ತು ಬಿಡ್ಬೇಕು, ನೀನು ಕ್ಯಾರೆಕ್ಟರ್ ಚೆನ್ನಾಗಿರ್ಬೇಕು ಅಂದ್ರೆ ನಿಂಗೆ ಬೈಬೇಕು ಅಂತ ತುಂಬಾ ಸಪೋರ್ಟ್ ಮಾಡಿದ್ರು ಸರ್ ಮಾತ್ರ. ಭಟ್ರು ಆಡಿಯನ್ಸ್ ಪಲ್ಸ್ ಹಿಡಿಯೋದಿದ್ರೆ ಸರ್, ಈ ಮುಂಗಾರು ಮಳೆ ಗಳಿಪಟ ಅವೆಲ್ಲ ನೋಡಿದಾಗ ಅವರು ಮಾಡೋ ಕನೆಕ್ಷನ್ ಪಾತ್ರಗಳು ಇಟ್ಟಿರ್ತಾರಲ್ಲ, ಅದು ಲೈಫ್ ಟೈಮ್ ಆ ಪಾತ್ರ ಸಾಯಿಲ್ಲ ಸರ್, ನಾವು ಸಾಯ್ಬೋದು ಮಾತ್ರ ಹೊರ್ತು ಆ ಪಾತ್ರಗಳಂತೂ ಎಂದೆಂದಿಗೂ ಸಾಯಿಲ್ಲ ಸರ್, ಹಂಗ್ ಬರ್ಬಿಟ್ಟಿರ್ತಾರ. ಇದ್ರಲ್ಲಿ ಒಂದು ಡೈಲಾಗ್ ಇದೆ, ಗಾಳಿ ಪಡೆದಲ್ಲಿ ಹೇಳದಲ್ಲಿ ಹೆಲ್ಪಾಯ್ತು, ಅದು ಎಕ್ಸ್ಟ್ರಾಡಿನರಿ ಎಲ್ಲ ಸಲ ಸಲ ನೆನ್ಪು ಮಾಡ್ಕೊಂಡು ನಗ್ತಿರ್ತೀವಿ. ಏ ತಾತ ಬಿಸ್ಲೇರಿ ಇದೆ, ಬಿಸ್ಲೇರಿ ಬಟ್ಟೆ ಉಲ್ಟಾ ಕ್ಯಾಪ್ ಹಾಕ್ದಂಗಿದ್ದಾರೆ ಅಂತಾರೆ, ನಿಂದ್ರಿಂದ ಗಡಿದಿಂದ ಏನ್ ಡೈಲಾಗ್ ಗುರು ಇದು, ಎಷ್ಟು ನ್ಯಾಚುರಲ್ ಆಗಿ ಅವ್ರು ಬೈದಿದ್ದು ಬೈದನ್ಸಲ್ಲ. ಅವ್ರು ಸಟ್ಟಲ್ಲೂ ಅಷ್ಟೇ, ಅವ್ರು ಬೈದ್ರು ಕೂಡ ತಮಾಷೆಗೆ ಬೈಯೋದು, ಅಷ್ಟು ಒಂದೇನಂದ್ರೆ ಒಂದು ಸ್ವಾರಸ್ಯಕರವಾಗಿರುತ್ತೆ. ಆಮೇಲೆ ನಿಮ್ಗೆ ಯಾವತ್ತು ಕೋಪ ಬರಲ್ಲ, ಯಾಕೆಂದ್ರೆ ಅವ್ರು ಹೇಳೋ ಪದಗಳು ಇದೆಯಲ್ಲ ಖುಷಿ ಕೊಡುತ್ತೆ. ಅದು ಸರ್ದು ಸ್ಟ್ರೆಂತ್, ಯಾವಾಗ್ಲೂ ನಗ್ತಾ ಇರ್ತಾರೆ, ಯಾರ ಮೇಲೂ ರೇಗಾಡ ಯಾವಾಗ್ಲೂ ಅಷ್ಟೇ ಸಟ್ಟಲ್ಲಿ ಖುಷಿ ಖುಷಿಯಾಗಿರ್ಬೋದು. ಗಣೇಶರು ಕೇಳ್ಬಿಡಿ ಅವರು ಅದೇ, ಇವರದ್ದು ಸೇಮ್, ಅದಕ್ಕೆ ಕಾಂಬಿನೇಷನ್ ಅದು ಹಂಗೆ.